ಯಾವುದೇ ಗಿಡ ಆದರೂ ಆರೋಗ್ಯವಂತವಾಗಿ ಬೆಳಿಬೇಕು ಅಂದರೆ ಅವುಗಳಿಗೆ ಕಾಲಕಾಲಕ್ಕೆ ಗೊಬ್ಬರವನ್ನು ಕೊಡಬೇಕು. ಗೊಬ್ಬರ ಕೊಡೋದು ಅಂದರೆ ವಾರ ವಾರಕ್ಕೆ ಒಂದು ಸತಿ ಅಂತಲ್ಲ, 15 ದಿನಗಳಿಗೆ ಒಂದು ಸಲ. ಸೊ ಈ ರೀತಿ ಗೊಬ್ಬರವನ್ನು ಕೊಡೋದ್ರಿಂದ ಏನಾಗುತ್ತೆ, ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೂವಿನ ಗಿಡಗಳಲ್ಲಿ ಹೂಗಳು ಜಾಸ್ತಿ ಸಿಗುತ್ತೆ, ಹಣ್ಣಿನ ಗಿಡದಲ್ಲಿ ಹಣ್ಣು ಜಾಸ್ತಿ ಸಿಗುತ್ತೆ, ತರಕಾರಿ ಗಿಡಗಳಲ್ಲಿ ಧಾನ್ಯದ ಗಿಡಗಳಲ್ಲಿ ಹೆಚ್ಚು ಉತ್ಪತ್ತಿಗಳು ಬರುತ್ತೆ. ಸೊ ಇಷ್ಟೇನಾ, ಗೊಬ್ಬರ ಕೊಡ್ತೀವಿ, ಗಿಡ ಚೆನ್ನಾಗಿ ಬರುತ್ತೆ, ಉತ್ಪನ್ನ ಜಾಸ್ತಿ ಸಿಗುತ್ತೆ. ಸೊ ಈ ಥರ ಯೋಚನೆ ಮಾಡಿದ್ರೆ ಧಾರಾಳವಾಗಿ ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ಸನ್ನೇ ತಂದು ಹಾಕ್ಬೋದು. ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಗಿಡ ತುಂಬ ಚೆನ್ನಾಗಿ ಬರೋದು ಹೌದು, ಅದು ತುಂಬಾ ಇಂಪಾರ್ಟೆಂಟು, ಬಟ್ ಅಟ್ ದ ಸೇಮ್ ಟೈಮ್ ಭೂಮಿ, ಮಣ್ಣು ಏನಿದೆ ಆ ಮಣ್ಣು ಜೀವಂತವಾಗಿ ಇರಬೇಕು. ಮಣ್ಣು ಜೀವಂತವಾಗಿರೋದು ಅವುಗಳಲ್ಲಿ ಮಣ್ಣಿನಲ್ಲಿ ಎರೆಹುಳ ಇದ್ದಾಗ, ಸೂಕ್ಷ್ಮಾಣು ಜೀವಿಗಳಿದ್ದಾಗ. ನೀವು ಹೊರಗಡೆಯಿಂದ ಕೆಮಿಕಲ್ಸ್ ಹಾಕಿದ್ರೆ ಏನಾಗುತ್ತೆ, ಆ ಎಲ್ಲ ಸೂಕ್ಷ್ಮಾಣು ಜೀವಿಗಳು ಮೈಕ್ರೋಬ್ಸ್ ಅಷ್ಟು ನಷ್ಟ ಆಗುತ್ತೆ. ಸೊ ನಷ್ಟ ಆಗಬಾರದು ಅಂದರೆ ಈ ಕಡೆ ಗೊಬ್ಬರನೂ ಕೊಡಬೇಕು, ಗಿಡನೂ ಚೆನ್ನಾಗಿ ಬೆಳಿಬೇಕು, ಮಣ್ಣು ಕೂಡ ಜೀವಂತವಾಗಿರಬೇಕು, ಸೂಕ್ಷ್ಮಾಣು ಜೀವಿಗಳು ಎರೆಹುಳುಗಳು ಜೀವಂತವಾಗಿರಬೇಕು. ಏನು ಮಾಡೋದು, ಇರೋದು ಒಂದೇ ದಾರಿ, ಸಾವಯವ ಗೊಬ್ಬರವನ್ನು ಗಿಡಗಳಿಗೆ ಕೊಡಬೇಕು. ಸಾವಯವ ಗೊಬ್ಬರದಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಹಸುವಿನ ಸಗಣಿ. ಹಸುವಿನ ಸಗಣಿಯನ್ನು ಡೈರೆಕ್ಟಾಗಿ ಕೊಡಬಹುದಾ, ಇದು ಇವತ್ತಿನ ಪುಟಾಣಿ ಟಾಪಿಕ್ ಇದು. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಗಿಡಗಳಿಗೆ ಕೊಡಬೇಡಿ. ಅದರಲ್ಲಿ ಉಪ್ಪಿನ ಅಂಶ, ಕ್ಷಾರದ ಅಂಶ ಜಾಸ್ತಿ ಇರುತ್ತೆ, ಗಿಡ ತುಂಬ ಬೇಗ ಬಡವಾಗುತ್ತೆ. ಅದರಲ್ಲಿ ಬೇಕಾದಷ್ಟು ಕಳೆ ಇರುತ್ತೆ, ಅದೆಷ್ಟು ಕಳೆ ಇರುತ್ತೆ ಅಂದರೆ ಇಲ್ಲದೇ ಇರೋ ಗಿಡಗಳೆಲ್ಲ ಬರೋಕ್ಕೆ ಶುರು ಆಗಿಬಿಡುತ್ತೆ ನಮ್ಮ ಪಾಟಲ್ಲಿ. ಎರಡನೇದು, ಮೂರನೇದು, ಅದರಲ್ಲೂ ಕೂಡ ಸೂಕ್ಷ್ಮಾಣು ಜೀವಿಗಳು ತುಂಬ ಇರುತ್ತೆ, ಕ್ರಿಮಿ ಕೀಟಗಳು ವಿಪರೀತ ಇರುತ್ತೆ. ಸೊ ಹಸಿಯಾಗಿರೋದು ಯಾವಾಗಲೂ ನಿಮಗೆ ಅಟ್ರ್ಯಾಕ್ಟ್ ಮಾಡುತ್ತಲ್ಲ ಕ್ರಿಮಿ ಕೀಟಗಳನ್ನ, ಮತ್ತೆ ಅದರಲ್ಲೇ ಕ್ರಿಮಿ ಕೀಟ ಜಾಸ್ತಿ ಉತ್ಪತ್ತಿ ಆಗುತ್ತೆ, ಇವುಗಳೆಲ್ಲ ಗಿಡಕ್ಕೆ ತೊಂದರೆ. ಸೊ ಹಸಿ ಸಗಣಿ ಗೊಬ್ಬರವನ್ನು ಯಾವುದೇ ಕಾರಣಕ್ಕೂ ಕೊಡಬಾರದು. ಸೊ ಯಾವ ರೀತಿ ಗೊಬ್ಬರವನ್ನು ಕೊಡಬೇಕು, ಸಗಣಿನೇ ಗೊಬ್ಬರ ಓಕೆ, ಬಟ್ ಯಾವ ರೀತಿ, ಒಂದೇ ಒಂದು ಸಲ್ಯೂಷನ್ ಏನಂದರೆ ಸಗಣಿಯನ್ನು ಬೆರಣಿಯನ್ನಾಗಿ ಕನ್ವರ್ಟ್ ಮಾಡಿರುವಂಥದ್ದು, ಅಂದರೆ ಚೆನ್ನಾಗಿ ಸೂರ್ಯನ ಬಿಸಿಲಿಗೆ ಒಣಗಿಸಿ ಇಟ್ಟಿರುವಂತಹ ಬೆರಣಿ. ಇವತ್ತು ಆನ್ಲೈನಲ್ಲಿ ಬೆರಣಿನೂ ಸಿಗುತ್ತೆ, ನನಗೆ ಆಶ್ಚರ್ಯ ಆಯಿತು ಹೌದಾ ಅಂತ. ಸೊ ಆ ಬೆರಣಿಗಳನ್ನು ತೊಗೊಂಡ್ಬಂದು, ಅಥವಾ ನಿಮಗೆ ಬೆರಣಿ ಲಭ್ಯ ಇದ್ದರೆ, ನಿಮಗೆ ಪರಿಚಯ ಇರೋರು ಯಾರಾದರೂ ಹಸುವನ್ನು ಸಾಕಿದ್ರೆ ಬೆರಣಿಯನ್ನು ಕೊಡ್ತಾ ಇದ್ರೆ, ಆ ಬೆರಣಿಯನ್ನು ತೊಗೊಂಡು ಬಂದು 15 ದಿನಗಳಿಗೆ ಒಂದು ಸಲ ನೀಟಾಗಿ ಆ ಬೆರಣಿಯನ್ನು ಪುಟ್ಟದಾಗಿ, ಒಂದು ತಪ್ಪಿದ್ರೆ ಎರಡು ಸಾಕು, ಒಂದು ಕಂಟೈನರ್ಗೆ ಮುರಿದು ಗಿಡದ ಒಳಗಡೆ, ಸಾಧ್ಯ ಆದರೆ ಒಳಗಡೆ ಒಂಚೂರು ಜಾಗ ಮಾಡಿ ಸಿಕ್ಸಿ ಮಣ್ಣಿನೊಳಗಡೆ, ಇಲ್ಲಾಂದರೆ ಮೇಲ್ಮೈಯಲ್ಲಿ ಹಾಗೆ ಇಡಿ, ಏನೂ ತೊಂದರೆ ಇಲ್ಲ. ಇಷ್ಟೇ, ತುಂಬ ಸಿಂಪಲ್ಲು, 1-2 ಬೆರಣಿ ಬೇಕಾದಷ್ಟಾಯಿತು, 15 ದಿನಗಳಿಗೆ ಒಂದು ಸಲ. ಸೊ ಇವತ್ತು ನೆನ್ಪಿಟ್ಕೊಳ್ಬೇಕಾಗಿರೋ ಪಾಯಿಂಟ್ ಒಂದೇನೇನೆ, ನೀವು ಗಿಡಗಳಿಗೆ ಯಾವತ್ತೇ ಆಗಲಿ ಕೆಮಿಕಲ್ಸನ್ನು ಹಾಕ್ತಾ ಇದ್ದೀರಾ, ಗೊಬ್ಬರ ಹಾಕ್ತಾ ಇದ್ದೀರಾ ಅಂದರೆ ಗಿಡ ತುಂಬ ಚೆನ್ನಾಗಿರೋದು ಒಂದೇ ನಮ್ಗೆ ಇಂಪಾರ್ಟೆಂಟ್ ಆಗಬೇಕಾಗಿಲ್ಲ, ಮಣ್ಣು ಕೂಡ ಜೀವಂತಿಕೆಯಿಂದ ಇರಬೇಕು. ಸೊ ಟ್ರೈ ಮಾಡಿ, ಬೆರಣಿನ ಕಲೆಕ್ಟ್ ಮಾಡಿ, ಗಿಡಗಳಿಗೆ ಬೆರಣಿ ಕೊಡಿ, ನಿಮ್ಮನೆ ಗಿಡ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಟೇ ಹ್ಯಾಪಿ, ಸ್ಟೇ ಬ್ಲೆಸ್ಡ್.